ಅತಿಯಾದರೆ ಅಮೃತವು ವಿಷ ಎಂಬ ಮಾತಿನಂತೆ ಎಲ್ಲವೂ ಸಮಪ್ರಮಾಣದಲ್ಲಿದ್ದಷ್ಟೇ ಕ್ಷೇಮ ಎಂಬುದಕ್ಕೆ ಈ ಶ್ವಾನವೊಂದು ಸಾಕ್ಷಿಯಾಗಿದೆ ಧಗಿಸಿ ಉರಿಯುತ್ತಿರುವ ಸೂರ್ಯನ ಬಿರು ಬಿಸಿಲಿಗೆ ಮಾನವರಾದಿಯಾಗಿ ಎಲ್ಲಾ ಜೀವಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಜಳಪಳಿಸುತ್ತಿರುವ ಬಿಸಿಲಿನ ಧಗೆಯನ್ನ ತಡೆಯಲಾರದೆ ನಾಯಿಯೊಂದು ನೀರಿನಲ್ಲಿ ಮಲಗಿರುವ ದೃಶ್ಯ ಹೊಗೆನಿಕಲ್ ಫಾಲ್ಸ್ನಲ್ಲಿ ಕಂಡುಬಂದಿದೆ ಕರ್ನಾಟಕದ ಗಡಿ ಪ್ರದೇಶವಾದ ಹೊಗೆನಕಲ್ ಫಾಲ್ಸ್ನಲ್ಲಿ ನಿಂತಿರುವ ನೀರಿನ ಗುಂಡಿಯಲ್ಲಿ ನಾಯಿ ತನಗಾಗುತ್ತಿರುವ ಧಗೆಯನ್ನ ನಿವಾರಿಸಿಕೊಳ್ಳಲು ನೀರಿನ ಆಶ್ರಯ ಪಡೆದುಕೊಂಡಿದೆ ಮಾನವನಾದ್ರೆ ಧಗೆಯನ್ನ ನಿವಾರಿಸಿಕೊಳ್ಳಲು ಹಲವಾರು ತಂತ್ರಜ್ಞಾನವನ್ನ ಕಂಡುಕೊಂಡಿದ್ದಾರೆ ಫ್ಯಾನ್ ಅಥವಾ ಎಸಿ ಬಳಸ್ತಾನೆ ಇಲ್ಲವೇ ನೀರಿನಲ್ಲಿ ಈಜಾಡ್ತಾನೆ ಪಾನಕ ಮಜ್ಜಿಗೆ ಅಂಬಲಿ ಬಗೆಬಗೆಯ ಹಣ್ಣಿನ ಜ್ಯೂಸ್ ಐಸ್ ಕ್ರೀಂ ಹಾಗೂ ತಂಪು ಪಾನೀಯಗಳನ್ನು ಬಳಸಿ ತನಗಾಗುತ್ತಿರುವ ಬಿರುಬಿಸಿಲಿನ ಧಗೆಯನ್ನ ನಿವಾರಿಸಿಕೊಳ್ತಾನೆ ಆದರೆ ಪ್ರಾಣಿಗಳು ಹಾಗಲ್ಲ ಅವುಗಳು ಮರದ ನೆರಳಲ್ಲಿ ನಿಲ್ಲಬೇಕು ಆದರೆ ಈ ಬಿಸಿಲಿನ ಒಡೆತಕ್ಕೆ ಒಂದೂ ಮರದಲ್ಲೂ ಎಲೆಗಳಿಲ್ಲದೆ ಮರದ ಕೆಳಗು ನೆರಳಿಲ್ಲದ ಪರಿಸ್ಥಿತಿ ಉಂಟಾಗಿದೆ ಹೀಗಾಗಿ ನಾಯು ತನಗಾಗಿರುವ ಸೆಕೆಯ ಧಗೆಯನ್ನ ನಿವಾರಿಸಿಕೊಳ್ಳಲು ಹೊಗೆನಿಕಲ್ ಫಾಲ್ಸ್ನಲ್ಲಿರುವ ನೀರಿನಲ್ಲಿ ಮಲಗಿ ಈ ಬಾರಿಯ ಸೆಕೆಯ ಪ್ರಮಾಣ ಎಷ್ಟಿದೆ ಎಂಬುದನ್ನು ಸಾಬೀತುಪಡಿಸಿದೆ